ಮಾಜಿ ಮುಖ್ಯಮಂತ್ರಿಗಳಾದಂತ ಕುಮಾರಸ್ವಾಮಿ ಅವರು ಬೆಳಗಾವಿ ಸಮಾಜದ ಬಗ್ಗೆ ಮತ್ತು ಪ್ರಹ್ಲಾದ್ ಜೋಶಿ ಅವರ ಬಗ್ಗೆ ಏನು ಅವಹೇಳನಕಾರಿ ಪ್ರಹ್ಲಾದ್ ಜೋಶಿ ಅವರ ಬಗ್ಗೆ ಏನು ವಿಷಯ ಮಾತನಾಡಿದ್ದಾರೆ ಅದನ್ನು ಬೆಳಗಾವಿ ಜಿಲ್ಲಾ ಅಖಿಲ ಬ್ರಾಹ್ಮಣ ಸಮಾಜದ ವತಿಯಿಂದ ನಾವು ಖಂಡಿಸ್ತೇವೆ. ಅದೇ ರೀತಿ ಯಾವ ಒಂದು ಪ್ರಹ್ಲಾದ್ ಜೋಶಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಮತ್ತು ಈಗ ಸನ್ಮಾನ್ಯ ದೇವೇಗೌಡರು ಮುಖ್ಯಮಂತ್ರಿ ಪ್ರಧಾನಮಂತ್ರಿಯಾಗಿ ಆದಾಗ ಯಾವ ಸಮಾಜದವರು ಅದನ್ನು ವಿರೋಧಿಸಲಿಲ್ಲ. ಆದರೆ ಈಗ ಪ್ರಹ್ಲಾದ್ ಜೋಶಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದ್ರ ಬಗ್ಗೆ ಇವರು ವಿರೋಧ ಯಾಕೆ? ಈಗ ಇದಕ್ಕಿಂತ ಮುಂಚಿತವಾಗಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ಗುಂಡೂರಾಯರು ಮುಖ್ಯಮಂತ್ರಿ ಆಗಿದ್ದಾರೆ. ಯಾವುದೇ ರೀತಿ ಬೇರೆ ಸಮಾಜದ ಬಗ್ಗೆ ಅವರು ಯಾವುದೇ ರೀತಿ ಬೇರೆ ರೀತಿಯಿಂದ ನಡೆದುಕೊಳ್ಳಲಿಲ್ಲ. ಆದರೆ ಈ ಕುಮಾರಸ್ವಾಮಿ ಅವರು ಈ ಇಲೆಕ್ಷನ್ ಸಮಯದಲ್ಲಿ ಈ ವಿರೋಧ ಸ್ಟೇಟ್ಮೆಂಟ್ ಕೊಟ್ಟದ್ರ ಕಾರಣ ಏನನ್ನೋದು ಜನರಿಗೆ ತಿಳಿಸಬೇಕು. ಮತ್ತು ಅವರೇನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅದನ್ನು ಬೆಳಗಾವಿ ಜಿಲ್ಲಾ ಅಖಿಲ ಬ್ರಾಹ್ಮಣ ಸಮಾಜ ವತಿಯಿಂದ ಉಗ್ರವಾಗಿ ನಾವು ಖಂಡಿಸ್ತೀವಿ ಮತ್ತು ಅವರು ಅನ್ಕಂಡೀಷನಲ್ ಕ್ಷಮಾ ಕೇಳಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ನಾವು ಇಲ್ಲಿ ಎಲ್ಲ ಬ್ರಾಹ್ಮಣ ಸಮಾಜದ ಎಲ್ಲ ಸಂಘಟನೆಗಳು ಹಾಗೂ ನಮ್ಮ ಸಮುದಾಯವರು ಎಲ್ಲರೂ ಇಲ್ಲಿ ಜನ ಸೇರಿದ್ದೀವಿ. ಕುಮಾರಸ್ವಾಮಿ ಅವರು ಏನು ಒಂದು ಸಮುದಾಯದ ಬಗ್ಗೆ ಅವಹೇಳನೆಯನ್ನು ಕೊಟ್ಟಿದ್ದಾರೆ ನಾವೆಲ್ಲರೂ ಖಂಡಿಸ್ತಾ ಇದ್ದೀವಿ. ಅವರು ನಮ್ಮ ಈ ಒಂದು ಖಂಡನೆಗೆ ಅವರು ಕ್ಷಮಾಪಣೆಯನ್ನು ಕೂಡ ಕೇಳಬೇಕು. ನಮ್ಮ ಸಮುದಾಯವರನ್ನು ಯಾರು ಯಾರೇ ಒಂದು ಪಕ್ಷದವರು ಇರಲಿ ನಮ್ಮನ್ನು ಟೇಕನ್ ಫಾರ್ ಗ್ರಾಂಟೆಡ್ ಆಗಬಾರ್ದು ಅಂತ ನಾನು ಇಲ್ಲಿ ಹೇಳಿ ಅವರು ನಮಗೆ ಕ್ಷಮಾಪಣೆಯನ್ನು ಕೇಳಬೇಕಂತ ಹೇಳ್ತಾ ಇದ್ದೀವಿ. ಹೌದು, ಇವತ್ತು ಅವ್ರದ್ದು ಪ್ರತಿಕ್ರಿಯೆಯನ್ನು ಸುಟ್ಟಿದ್ದೀವಿ ಇಲ್ಲಿ. ಸೊ ನಾವು ಅದನ್ನೇ ಆಗ್ರಹ ಮಾಡ್ತೀವಿ, ಅವ್ರು ನಮ್ಮನ್ನು ಕ್ಷಮಾಪಣೆಯನ್ನು ಕೇಳಬೇಕು. ಹಾ, ವೈಯಕ್ತಿಕ ಟೀಕೆಗಳನ್ನು ಮಾಡಲಿ ಅವರು, ಆದರೆ ಸಾಮಾಜಿಕವಾಗಿ ನಮ್ಮ ಎಲ್ಲರನ್ನೂ ಅವರು ತಗೊಂಡಾಗಿ ವೈಯಕ್ತಿಕ ಟೀಕೆ ಬೇಡ ಅಂತಾನೆ ನಾನು ಹೇಳ್ತಾ ಇದ್ದೀನಿ. ವಿಸ್ತಾರ ನ್ಯೂಸ್, ನಿಖರ ಜನಪರ.